ಅವ್ರ ಕಮಿಷನರ್ ನಾಗಪ್ಪ ಅವ್ರು ಇದಾರೆ ಸರ್, ಅವ್ರಿಗೆ ಒಂಚೂರು ಹೇಳಿ. ನಾಗಪ್ಪ ಅವ್ರ ಕಮಿಷನರ್ ಇದಾರಲ್ಲ, ಅವ್ರು ಬರ್ಲಿಕ್ಕೆ ಸರಿ ರೆಡಿ ಇಲ್ಲ. ಆಡಳಿತಕ ಅಧಿಕಾರಿಗಳು ರಾತ್ರೋರಾತ್ರಿ ಬಂದು ಬಡವರ ಒಂದು ಹಣ್ಣಿನ ಅಂಗಡಿಯನ್ನು ತೆರವುಗೊಳಿಸಿ ಎಲ್ಲ ಹಣ್ಣನ್ನ ನಾಶ ಮಾಡಿದ್ದಾರೆ. ಬಡವರ ಹೊಟ್ಟೆ ಮೇಲೆ ಈ ರೀತಿಯಾದ ಒಂದು ಧೋರಣೆ ಮಾಡಬಾರ್ದು. ಅವರಿಗೆ ನ್ಯಾಯಯುತವಾದ ನ್ಯಾಯವನ್ನು ಕೊಡಿಸಲ್ಲಿ ಅಧಿಕಾರಿಗಳು ತಮ್ಮ ಕೈಯನ್ನು ಜೋಡಿಸ್ಬೇಕೇ ಹೊರತು ಅವರಿಗೆ ಅನ್ಯಾಯವನ್ನು ಮಾಡಲಿಕ್ಕೆ ಹೋಗಬಾರ್ದು. ಅವರು ನಾಳೆ ದಿವಸ ಬೆಳೆದು ನಮ್ಮ ಸಾಗರದನ್ನೇ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಂಡು ಬೀದಿ ವ್ಯಾಪಾರಿಗಳು ನಮ್ಮ ಸರ್ಕಾರಕ್ಕೆ ಆದಾಯ ಕೊಡ್ತಕ್ಕಂಥ ಒಂದು ವ್ಯಾಪಾರಸ್ಥರು. ನಮ್ಮ ಸರ್ಕಾರಕ್ಕೆ ಬರೋ ಆದಾಯವನ್ನೇ ನಾವೇ ಕಟ್ ಮಾಡಿದ್ರೆ ಮುಂದಿನ ದಿನಗಳೇ ಹೇಗೆ ಬದಲಿ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಎಲ್ಲರಿಗೂ ಒಂದು ನ್ಯಾಯವನ್ನು ಕೊಡಿಸ್ಬೇಕು ಅಂತ ಬೀದಿ ವ್ಯಾಪಾರಿಗಳ ಪರವಾಗಿ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದಿಂದ ವಿರೋಧ ಮಾಡ್ತೀವಿ, ಖಂಡಿಸಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಬೆಳಗಾವಿ ಜಾವಕ್ಕೆ ನಮ್ಮ ಬೀದಿ ವ್ಯಾಪಾರಿಗಳು ಕಷ್ಟ ಬಿದ್ದು ಹಣ್ಣಿನ ವ್ಯಾಪಾರ ಮಾಡ್ತಿದ್ದಾರೆ. ಅವರ ಗಾಡಿಗಳನ್ನು ಉಲ್ಟಾ ಮಾಡಿ ಹಣ್ಣನ್ನೆಲ್ಲ ಚೆಲ್ಲಿ ಹಾಗೇನೆ 73,000 ರೂಪಾಯಿ ದುಡ್ಡಿತ್ತಂತೆ. ಅದನ್ನು ಅದು ಕಾಣಿಸ್ತಾ ಇಲ್ಲ, ಅದನ್ನು ಕಿತ್ಕೊಂಡು ಇವತ್ತು ಏನು ಈ ಬಡವರು ಅವ್ರು ಏನೋ ಕಷ್ಟ ಬಿದ್ದು ಹಣ್ಣಿನ ವ್ಯಾಪಾರಗಳೆಲ್ಲ ಮಾಡಿ ಅವ್ರೇನು ಜೀವನ ಸಾಗ್ತಾ ಇದ್ರು. ನಮ್ಮ ನಗರಸಭೆ ಆಡಳಿತ ಮತ್ತು ಅಧಿಕಾರಿಗಳ ದುರಾಡಳಿತ ಇದು. ಯಾಕೆ ಹೇಳ್ತೀನಂತ ಹೇಳಿದ್ರೆ ಬಡವರು ಯಾರು ಸಾಗರದಲ್ಲಿ ಜೀವನನೇ ಮಾಡಬಾರ್ದು, ಬಡವರು ಬದುಕಲೇಬಾರ್ದು. ಇಲ್ಲಿ ಸಾಗರದಲ್ಲಿ ಮಾತ್ರ ಶ್ರೀಮಂತರು ಮಾತ್ರ ಬದುಕಬೇಕು. ಬಡವರಿಗೆ ಒಂದು ಕಾಲ, ಶ್ರೀಮಂತರಿಗೆ ಒಂದು ಕಾಲ ಇದೆ. ಹಾಗಾಗಿ ನಾವು ಈ ಕೃತ್ಯನ ಖಂಡಿಸ್ಬೇಕು. ಆ ಅಧಿಕಾರಿಗಳು ಯಾರು ಮಾಡಿದ್ದಾರೆ ಅವ್ರು ಕೂಡಲೇ ಅವ್ರು ಸಸ್ಪೆಂಡ್ ಆಗ ಬಡವರು ಕ್ಷಮ ಪಡಿ. ಯಾಕಂದ್ರೆ ಬಡವರ ಪರವಾಗಿ ಇವತ್ತು ಬಡವರು ಏನಾದರೂ ಬೀದಿ ಮೇಲೆ ವ್ಯಾಪಾರ ಮಾಡಿದ್ರೆ ಅವ್ರವ್ರ ಜೀವನ ಕಟ್ಕೊಳ್ತಾ ಇದ್ದಾರೆ. ಯಾಕೆ ಈ ಥರ ಮಾಡಬೇಕು? ಅದು ಏನೇ ಮಾಡುತ್ತಿದ್ರು ಅವರನ್ನ ಕೂರಿಸಿ ಇಲ್ಲಿ ನಾವು ಇಂಥ ಕಡೆ ಜಾಗ ಕೊಡ್ತೀವಪ್ಪ, ನಿಮ್ಗೇನು ವ್ಯಾಪಾರ ಮಾಡ್ಕೊಳ್ಳಿ ಅಂತ ಹೇಳಬೇಕು. ಅದಕ್ಕಾಗಿ ರಾಜ್ಯ ಬಂದು ಇದ್ರ ಕೇಳೋಂಥದ್ದು ಏನಿದೆ? ಅಧಿಕಾರಿಗಳು ಯಾಕೆ ಕೆಲಸ ಮಾಡಬೇಕು? ಅಧಿಕಾರಿಗಳು ಮೊದಲು ತಪ್ಪು, ಅಧಿಕಾರಿಗಳು ತಪ್ಪಲ್ಲ, ಇದು ಆಡಳಿತ ಮಾಡೋ ತಪ್ಪು. ಅಧ್ಯಕ್ಷರು ಉಪಾಧ್ಯಕ್ಷರು ಸಹಾಯ ಸಂಪುಟ ಅಧ್ಯಕ್ಷರು ಏನ್ ಮಾಡ್ತಾ ಇದಾರೆ? ಕಮಿಷನರ್ ಏನ್ ಮಾಡ್ತಾ ಇದ್ದಾರೆ ನೋಡ್ಬೇಕಲ್ಲ. ಬಡವರ ಜೀವನ ಅಂದ್ರೆ ಬಡವರು ಜೀವನ ಕಟ್ಕೊಳ್ತಾ ಇದ್ದಾರೆ. ಕೆಲಸ ಮಾಡಿದ ದೊಡ್ಡ ತಪ್ಪಿದೆ. ನಾವೆಲ್ಲ ಕಾಂಗ್ರೆಸ್ ಪಾರ್ಟಿಯವರು ಇವತ್ತು ಹೋರಾಟ ಮಾಡಿದ್ವಿ ಬಡವ್ರ ಪರವಾಗಿ, ಅವ್ರ ಪರವಾಗಿ ಸದಾ ನಾವು ಇರ್ತೀವಿ ಅಂತ ಹೇಳ್ತಾ ನಾನು ಯಾಕಂತ ಹೇಳಿದ್ರೆ ನಮ್ಮವರೆಲ್ಲರೂ ಕಾಂಗ್ರೆಸ್ ಮಹಿಳಾ ಮುಖಂಡ ರಾಜೇಂದ್ರ ಇರ್ಬೋದು, ನಾವೆಲ್ಲರೂ ಸೇರಿ ಇವತ್ತು ಇಂಥದನ್ನು ಖಂಡಿಸ್ತೀವಿ, ಬಡವ್ರ ಪರವಾಗಿ ಅಂತ ಹೇಳ್ತೇವೆ.